ನೆನಪಾಯ್ತು, ಚಲೋ ಆಯ್ತು, ಬರ್ತೀನಿ. ನೀ ಏನೇನು ಫೋನ್ ಮಾಡಿ ಮಾಡಿ ಹೇಳ ಕೆಳಗ. ನೀನು ಫೋನ್ ಹಚ್ಚಿ ಮುಟ್ಟಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ, ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ನಾನು ಅಂದ್ಕೊಳಕತ್ತೀನಿ. ನೋಡ್ರಿ, ಇಲ್ಲಿ ನಮ್ಮ ಸಾನ್ವಿ ಆಲ್ರೆಡಿ ಕೂಸಿನ ತೊಟ್ಲ ಜೋಳಿಗೆ ತುಗಾಕತ್ತಾಳು. ಸೊ ಎಷ್ಟು ಕೇರ್ ಮಾಡಕತ್ತಾಳು ನೋಡ್ರಿ. ನನಗೂ ಈ ಸೀನ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ಹಿಂಗಾಗಿ ಈ ಮೂಮೆಂಟನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ವ್ಲಾಗ್ ಒಳಗೆ ಇನ್ಕ್ಲೂಡ್ ಮಾಡಕತ್ತೀನಿ. ಸೊ ಆ್ಯಕ್ಚುಲಿ ಹೆಂಗಾಗ್ತತಿ ಅಂದರೆ, ಎರಡನೇ ಪಾಪು ಆದ ಮೇಲೆ ಒಂದನೇ ಮಗು ಏನಿರ್ತತಿ ಅದಕ್ಕೆ ಒಂದು ಸ್ವಲ್ಪ ಇನ್ಸೆಕ್ಯೂರಿಟಿ ಫೀಲ್ ಆಗೋದಾಗಲಿ, ಅಥವಾ ಎರಡನೇ ಮಗು ಆದಮೇಲೆ ಬಹಳಷ್ಟು ನಮ್ಮದು ಪೂರ್ತಿ ದಿನದ ಟೈಮ್ ಎರಡನೇ ಮಗು ಒಳಗೆ ಹೋಗ್ತತಿ. ಹೀಗಾಗಿ ಒಂದನೇ ಮಗುಗೆ ಯಾಕೋ ನಮ್ಮಮ್ಮ ಈಗ ಟೈಮ್ ಕೊಡಕತ್ತಿಲ್ಲಲ್ಲ, ಈ ರೀತಿ ಒಂದು ಸ್ವಲ್ಪ ಬೇಜಾರಾಗೋದಾಗಲಿ ಭಾಳ ಅಂದ್ರೆ ಭಾಳ ನ್ಯಾಚುರಲ್ ಐತಿ, ಮತ್ತು ಭಾಳನ ಸಹಜಕ್ಕೆ ಐತಿ. ಬಟ್ ನೀವು ನನ್ನ ರೆಗ್ಯುಲರ್ ವ್ಲಾಗ್ಸ್ ನೋಡಕತ್ತಿರ್ಬೋದು, ನಮ್ಮ ಸಾನು ಈ ಥರ ಏನೂ ಮಾಡಕತ್ತಿಲ್ಲ. ಎಷ್ಟು ಮ್ಯಾಚೂರ್ಡ್ ಆಗ್ಯಾಳು, ಎಷ್ಟು ಕೇರಿಂಗ್ ಆಗ್ಯಾಳು, ಮತ್ತು ಉಲಟ್ ಪಾಪುದಾಕಿನ ಕೇರ್ ಮಾಡಕತ್ತಾಳು, ನಂದು ಕೇರ್ ಮಾಡಕತ್ತಾಳು, ಉಲಟ್ ನಮಗೆ ಒಟ್ಟನೂ ಒಂದು ಸ್ವಲ್ಪನೂ ತ್ರಾಸು ಆಗಬಾರ್ದು ಅನ್ನೋರ್ಗತ್ಲೆ ಬಿಹೇವ್ ಮಾಡಕತ್ತಾಳು. ಸೊ ನನಗೂ ಒಂದು ಸ್ವಲ್ಪ ಕರೆ ಹೇಳಬೇಕಂದ್ರೆ, ಸಾನು ಆಮೇಲೆ ರಿಯಾಕ್ಟ್ ಹೆಂಗೆ ಮಾಡ್ತಾಳು, ಹೆಂಗಿರ್ತಾಳು, ಅಕ್ಕಿದ ರುಟೀನ್ ಏನು ಅಂತ ಸ್ವಲ್ಪ ಎಲ್ಲೋ ಮನಸ್ಸೊಳಗೆ ಒಂಥರ ಯೋಚನೆ ಆಗಿತ್ತು. ಬಟ್ ಕರೆ ಹೇಳಬೇಕಂದ್ರೆ ಹಂಗೆ ಏನೂ ಟೆನ್ಷನ್ ಆಗಲಿಲ್ಲ. ಇದರ ರೀಸನ್ ಏನಪ್ಪ ಅಂದ್ರೆ, ಪ್ರೆಗ್ನೆಂಟ್ ಇದ್ದಾಗಿಂದನೇ ನಾನು ಸಾನುಗೆ ಹೇಳ್ಕೋತ ಬಂದಿನಿ, ಇನ್ನು ಹೊಸ ಪಾಪು ಬರ್ತೈತಿ, ನೀ ದೀದಿ ಆಗ್ತಿ, ಸೊ ನಿನ್ನ ಜೊತೆ ಪಾಪು ಆಟ ಆಡ್ತೈತಿ, ನೀನು ಪಾಪುದ ಕೇರ್ ಮಾಡಬೇಕು, ನೀ ಹೆಂಗೆ ಮಾಡ್ತಿ ಅದ ನೋಡಿ ಪಾಪು ಬಿಹೇವ್ ಮಾಡ್ತೈತಿ, ಸೊ ನೀ ಗುಡ್ ಗರ್ಲ್ ಆದಂದ್ರೆ ಅದು ಗುಡ್ ಆಗ್ತೈತಿ, ನೀ ಏನಾದರೂ ಮಿಸ್ಟೇಕ್ ಮಾಡಿದರೆ ನಿನ್ನ ನೋಡೇನ ಅದು ಹಂಗೆ ಮಾಡ್ತೈತಿ. ಈ ರೀತಿ ಅಕ್ಕಿ ಲ್ಯಾಂಗ್ವೇಜ್ ಒಳಗೆ ಅಕ್ಕಿಗೆ ಅಂಡರ್ಸ್ಟ್ಯಾಂಡ್ ಆಗೋ ರೀತಿ ನಾನು ಹೇಳ್ಕೋತ ಬಂದಿದ್ದೀನಿ. ಸೊ ಹೀಗಾಗಿ ಅಕ್ಕಿ ಮೈಂಡ್ ಸೆಟ್ ಕಂಪ್ಲೀಟ್ಲಿ ಚೇಂಜ್ ಆಗೈತಿ, ಫುಲ್ ಮ್ಯಾಚೂರ್ಡ್ ಆಗ್ಯಾಳು, ಫುಲ್ ಕೇರಿಂಗ್ ಆಗ್ಯಾಳು. ಈಗನೂ ನೋಡ್ರಿ, ತನಗೆ ಆ್ಯಕ್ಚುಲಿ ತಾನು ಸಣ್ಣಕ್ಕೇನಾದಳು, ಆದರೆ ನಾನು ಪಾಪುನ ಎತ್ಕೋತೀನಿ, ನನ್ನ ಪಾಪುನ ಇದನ್ನು ಮಾಡ್ತೀನಿ, ನಾ ಪಾಪುಗೆ ಅದನ್ನು ಮಾಡ್ತೀನಿ, ಈ ರೀತಿ ಓಡಾಡ್ತಿರ್ತಾಳು. ಈಗೂ ನೋಡ್ಬೋದು ಎಷ್ಟು ಚಂದ ತುಟ್ಲ ತುಗಾಕತ್ತಾಳು ಅಂತ. ಸೊ ನನಗಂತರೂ ಇದು ನೋಡಿ ಎಲ್ಲಾನು ಖುಷಿನೂ ಆಯಿತು, ಮತ್ತು ಒಂಥರ ಆ್ಯಸ್ ಅ ಮದರ್ ಒಂದು ಸ್ವಲ್ಪ ರಿಲ್ಯಾಕ್ಸ್ ಫೀಲಿಂಗ್ ಬಂತು. ಏನಾನತನೋ, ನಾ ದೀದಿ ತೋಡಿ ಮಲ್ಕೋತೀನಿ. ಯಾರಿಗ ತೋರ್ಸಾತಿ ಅಮ್ಮ ಅಂತ? ದೊಡ್ಡವಂಗಣ ಬಂದ್ರೆಕ್ಟ್. ಇಬ್ರು ಹಾಯ್ ಮಾಡ್ತಿರಲ್ಲ ಫ್ರೆಂಡ್ಸಿಗೆ, ನಿನ್ನಂಗ ಎಲ್ಲಾರು ನಿನ್ನಂಗ ಐತನಾತಾರು ನೋಡ. ಹೆಂಗ್ ಶಾಂತ್ ಕೂತ್ ಬಿಟ್ಟ ನಿನ್ ತೊಡಿ ಮೇಲೆ, ದೀದಿ ಕರ್ಕೊಂಡ್ ಕುತ್ತಾಡದ್ ಕುಯ್ಯನೂ ಮಾಡಿ ಕುಯ್ಯನೂ ಮಾಡವಲ್ಲ. ನಮ್ ಜೋಡಿ ಆದ್ರೆ ಎಷ್ಟು ದಣಿಗೆ ಮಾಡ್ತಾನ ನಮ್ ದೀದಿ, ನಮ್ ದೀದಿ ಅನ್ನತ್ತಾನಿಲ್ಲ. ಹೆಂಗ್ ಕೂತಾನ ನೋಡ್ ಗಪ್ಪ. ಅವ್ನ ಕಣ್ಣಾಗ ನಾವ್ ನೋಡೋದತ್ತ ಅಂದ್ರ ಗೊತ್ತಾಗ್ತತ್ತ ಅವ್ ಯಾರನ್ನ ನೋಡತ್ತಾನತ್ತ. ಹ್ಮ್ ಕರೆಕ್ಟ್ ವಾ, ನೀನ ಕಲಸ್ ನಮ್ಗೆಲ್ಲ. ನೋಡ್ರಿ, ಸ್ಕೂಲ್ ಟೈಮ್ ಆಗ್ತೈತಿ. ಏತಮ್ಮ ಇಳಿಯೋ, ಅಕ್ಕಂದು ಸ್ಕೂಲ್ ಟೈಮ್ ಆಗ್ತೈತಿ. ಗಣಪತಿ ಏನ್ ಮಾಡ್ತಾನ ಗೊತ್ತಾನ? ಗಣಪತಿ ವಿದ್ಯಾಬುದ್ಧಿ ಕೊಡ್ತಾನ. ಕೇಳ ಗಣಪತಿ ಮೊದ್ಲು ಲಕ್ಷ ಕೊಟ್ಟು ಕೇಳೋ ಅಮ್ಮನಿಗೆ ಹೇಳ ಮೊದ್ಲು ಅಂತ ಕೇಳ. ಗಣಪತಿ ಅದಲ್ಲ ವಿದ್ಯಾಬುದ್ಧಿ ಕೊಡ್ತಾನ ಅಂದ್ರೆ ನಮ್ಗೆ ಶಾಣೆ ಮಾಡ್ತಾನ ಗಣಪತಿ. ಹಿಂಗೆ ತಾಸ್ತು ಮತ್ತೆ ಗಣಪತಿ ಆಶೀರ್ವಾದ ಮಾಡ್ತೇಕು. ನಾವು ಬಹಳ ಶಾಣೆ ಆಗ್ತೀವಿ. ನಮ್ಗೆಲ್ಲ ಓದಾಕ್ ಬರ್ತೈತಿ, ಓದಾಕ್ ಬರ್ತೈತಿ, ಬರ್ಯಾಕ್ ಬರ್ತೈತಿ, ಮತ್ತ ಎಲ್ಲ ಇದನ್ ಮಾಡಕ್ ಬರ್ತೈತಿ. ಎಲ್ಲ ಏನ್ ಬೇಕಲ್ಲ ಅದೆಲ್ಲ ಮಾಡಕ್ ಕೇಳ, ಏನೇ ಕ್ವಶನ್ ಕೇಳು ಆನ್ಸರ್ ಮಾಡಕ್ ಬರ್ತೈತಿ. ಬಟ್ ಆಮೇಲೆ ಲಕ್ಷ್ಮಿ ಆಶೀರ್ವಾದ ಮಾಡ್ರಿ ಏನಾಗತ್ತ ರೊಕ್ಕ ಬರ್ತ ಫುಲ್ ಪಯ್ಯ ಬರ್ತೈತಿ ನಮ್ದು.
ಗಣಪತಿದ ಆಶೀರ್ವಾದ ಅದ. ಗಣಪತಿ ಆಶೀರ್ವಾದ ಮಾಡ್ರೆ ನಮ್ಗೆಲ್ಲ ಬರ್ತೈತಿ. ಮತ್ತೆ ಲಕ್ಷ್ಮಿ ಆಶೀರ್ವಾದ ಮಾಡ್ಲಿಕ್ಕೆ ನಮ್ಗೆ ಪೈಸ ಅಂದ್ರೆ ಹೆಂಗ ಗೊತ್ತು, ಬಿಸ್ನೆಸ್ ಇನ್ಕ್ರೀಸ್ ಆಗ್ತೈತಿ, ನಮ್ದು ಎಲ್ಲ ಬಿಸ್ನೆಸ್ ಹೆಚ್ಚಾಗ್ತೈತಿ. ಯಾಕಂದ್ರ ಲಕ್ಷ್ಮಿ ಪೈಸಾದ ದೇವ್ರ, ಲಕ್ಷ್ಮಿ ಕಡೆ ಬಹಳ ಪೈಸಾ ಇರ್ತಾವ. ಮತ್ತಿನ್ನೊಂದೇಳಿ ವಿದ್ಯಾಬುದ್ಧಿ ಬರ್ತಕ್ಕೂ ಪೈಸಾ ತಾನ ಬರ್ತಾವ. ಪೈಲ ವಿದ್ಯಾಬುದ್ಧಿ ಬೇಕ, ವಿದ್ಯಾಬುದ್ಧಿ ಬಂದ್ರ ಪೈಸಾ ತಾನ ಬರ್ತಾವ. ಕರೆ ಪೈಸಾ ಬಂದ್ರ ವಿದ್ಯಾಬುದ್ಧಿ ಬರಂಗಿಲ್ಲ. ಕರೆ ಫಸ್ಟ್ ಅದಕ್ಕೆ ವಿದ್ಯಾಬುದ್ಧಿ ಕೇಳುತ್ತೇವ್ರಿ, ನಂಗೆ ವಿದ್ಯಾಬುದ್ಧಿ ಕೊಡಪ್ಪ ಅಂತಂದ್ರು. ನಾಮಕರಣ ಆಗುತ್ತನ ನಮ್ಮ ಕಡೆ ಹೊಸ ತೊಟ್ಲ ತೊಗೋದಿರಂಗಿಲ್ಲ. ಸೊ ಹಿಂಗಾಗಿ ಈಗ ಮಾರ್ಕೆಟ್ದಾಗ ಇವ ಜೋಳಿಗೆ ಅತ್ತಂದು ಬಂದಾವು. ಅಂದರೆ ಜೋಳಿಗೆ ಗತ್ಲೇನ ನಾವು ಮೊದಲ ಸೀರೆ ಯೂಸ್ ಮಾಡಿ ಅದನ್ನು ಪಲಂಗಕ್ಕೆ ಇಲ್ಲಾಂದ್ರೆ ಮ್ಯಾಲೆ ಗೂಟಕ್ಕೆ ಹಿಂಗೆಲ್ಲ ಬೇರೆ ಬೇರೆ ಕಡೆ ಕಟ್ಟಿ ಒಂಥರ ಗೋಲ್ ಮಾಡ್ತಿದ್ರು ಮೊದಲಿನ ಕಾಲದಾಗ. ಬಟ್ ಈಗೆಲ್ಲ ಅದನ್ನ ಕಟ್ಟಕ್ಕೆ ಭಾಳ ಮಂದಿಗೆ ಗೊತ್ತು ಇಲ್ಲ, ಅಥವಾ ಈಗ ಸ್ಪೇಸ್ ಇರಂಗಿಲ್ಲ ಮನ್ಯಾಗ. ಹಿಂಗಾಗಿ ಇದೆಲ್ಲ ಟ್ರೆಂಡ್ ಬಂದೈತಿ. ನೋಡೋಕೆ ತೊಟ್ಲು ಗತ್ಲೆ ಅನ್ಸತಿ, ಬಟ್ ತೊಟ್ಲ ಅಲ್ಲ, ಇದು ಬರೀ ಜೋಳಿಗೆ ಐತಿ. ಸೊ ಒಂಥರ ಗೋಲ್ ಇರ್ತೈತಿ. ಸೊ ಈಗ ಅನ್ಕತ್ತಾನೆ ಇದನ್ನ ತಂದೀವಿ, ಆಮೇಲೆ ನಾಮಕರಣ ಟೈಮ್ದಾಗ ತೊಟ್ಲ ತರಬೇಕತ್ತಂದು. ಮತ್ತು ಭಾಳಷ್ಟು ಮಂದಿ ಕೇಳತ್ತಿದ್ರಿ ಇದು ಎಲ್ಲಿ ತೊಗೊಂಡಿರತ್ತಂದು. ಇದು ಇಲ್ಲಿ ಬೆಳಗಾವಿದಾಗ ಹೊಸದು ಅಂಗಡಿ ಸ್ಟಾರ್ಟ್ ಆಗೈತಿ, ಬಿ ಎಸ್ ಚನ್ನಬಸಪ್ಪ ಆ್ಯಂಡ್ ಸನ್ಸ್ ಅತ್ತಂದು, ಅಲ್ಲಿ ತೊಗೊಂಡಿದ್ದ. ಈ ರೀತಿ ವೆರೈಟಿ ಭಾಳ ಅದ ಅವ್ರ ಕಡೆ. ಸೊ ಇಲ್ಲಿ ಲೋಕಲ್ ಯಾರು ಇದ್ರೆ ಅಂದರೆ ಹೋಗಿ ನೋಡ್ಬೋದು ನೀವು. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೀನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ. ಇಂಥ ಭಾಳದವು ನಮ್ಮ ಅಜ್ಜಿಗಳು ಇಷ್ಟ ಆಡ್ತಿದ್ರೆ ಇಷ್ಟ ಆಡ್ತಿದ್ರಲ್ಲ, ಮತ್ತು ಭಾಳ ಹಿಂಗೆ ಕಾಮಿಡಿ ಕಾಮಿಡಿ ಇರ್ತಾವು, ಅಂದ್ರೆ ರಿಯಾಲಿಟಿ ಅಗ್ದೆ ಟಚ್ ಆಗುವಂಥವು. ಇಷ್ಟು ದಿನ ಸಣ್ಣ ಹಾಡ್ತಿದ್ನಿ, ಇನ್ನೂ ಹಂಗೆ ಹಾಡೋದ ಕಾರಣ ನಿಂಗೆ ಎಷ್ಟು ಗೊತ್ತದವಲ್ಲ ಎಲ್ಲನೂ. ಮತ್ತು ಫುಲ್ ಹಾಡ ಹಾಡ ಅಂದ್ರೆ ವ್ಲಾಗ್ದಾಗ ಹಾಕೊಳತ್ತ, ಮತ್ತು ಅಂದ್ರೆ ನಮ್ಮ ಆಡಿಯನ್ಸ್ಗೂ ಅಷ್ಟು ಹೆಲ್ಪ್ ಆಗ್ತೈತಿ. ಮತ್ತು ಇದೆಲ್ಲ ಏನು ಸಾಂಗ್ಸ್ ಅದಾವಲ್ಲ ಜನಪದ ಸಾಂಗ್ಸ್ ಎಲ್ಲ ಮರೆತಿದ್ದು ಮತ್ತು ವಾಪಸ್ ಬರ್ತೈತಿ ಟ್ರೆಂಡ್ ಒಳಗೆ. ಭಾಳ ಮಸ್ತ್ ಮಸ್ತ್ ಅದಾವ ಎಲ್ಲ. ಎಷ್ಟು ಅದಲ್ಲ ನಿಂಗೆ ಎಲ್ಲ ಕರೆನ ಹಾಡೈಕೆತ್ತ. ಈಗ ಆಲ್ರೆಡಿ ನೋಡಿ ನಾವು ಒಡಪದ್ದು ಹೆಂಗೆ ಮಾಡೀವಿ, ಈಗ ಐದಾರು ವಿಡಿಯೋ ಮಾಡಿ ಹಾಕೀವಿ. ಸೊ ಇನ್ ಲೈಫ್ ಟೈಮ್ ಇರ್ತಾವ ಯೂಟ್ಯೂಬ್ದಾಗ, ಯಾರಿಗೆ ಬೇಕಾದ್ರೆ ಸಿಗ್ತಾವ. ಹಂಗೆ ಇವು ಜನಪದನು ಮಾಡತ್ತೆ. ಸೊ ಇಂಥವು ಸಣ್ಣ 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 ಮಕ್ಕಳಿಗೆ ಮಲಗಿಸೋ ಹಾಡ ನಿಮಗೆ ಬೇಕಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾ ಇವಂಗೂ ಹಾಡ್ದಂಗೆ ಆಗ್ತತಿ, ನಿಮಗೂ ಹೇಳ್ದಂಗೆ ಆಗ್ತತಿ. ಎಷ್ಟು ದಿನ ಸಣ್ಣ ಹಾಡ್ತಿದ್ವಿ, ಇನ್ನು ಇವಂಗೆ ಹಾಡೋದೈತಿ. ಹೆಂಗೆ ಮಕ್ಕೊಂಡು ನೋಡು ಮತ್ತೆ ಮಮ್ಮಿ ಎಷ್ಟು ಚಂದ ಹಾಡ ಹಾಡ್ತಾಳು ಅಂತಂದು ಹಾಡ ಕೇಳ್ಕೋತ. ಡೆಲಿವರಿ ಆದಮೇಲೆ ಇಮಿಡಿಯೇಟ್ಲಿ ನಮ್ದೆಲ್ಲ ಹೊಟ್ಟೆ ಹೋಗಿ ಇಮಿಡಿಯೇಟ್ಲಿ ಫ್ಲ್ಯಾಟ್ ಆಗಂಗಿಲ್ಲ. ಸೊ ಭಾಳಷ್ಟು ಜನ ಅದನ್ನು ಕಾಮೆಂಟ್ಸ್ ಒಳಗೆ ಕೇಳಾಕತ್ತೀರಿ, ಅಕ್ಕ ಹೊಟ್ಟೆ ಕಡಿಮೆ ಮಾಡ್ಕೊಳಕ್ಕೆ ನೀವೇನು ಮಾಡಾಕತ್ತೀರಿ ಅಂತ. ಸೊ ಎರಡು ಮೆಥಡ್ ಅದಾವು. ಒಂದು ಟ್ರೆಡಿಷ್ನಲ್ ಮೆಥಡ್, ಸೀರೆ ಕಟ್ಕೋತಾರು ಹೊಟ್ಟೆಗೆ. ಸೆಕೆಂಡ್, ರೆಡಿಮೇಡ್ ಬೆಲ್ಟನ್ನು ಸಿಗ್ತಾವೆ ಹೊಟ್ಟೆ ಹಾಕ್ಕೊಳಕ್ಕೆ. ಸೊ ಅದನ್ನು ಕೂಡ ಕಟ್ಕೋಬೋದು. ಸೊ ನೀವೇನು ಮಾಡಾಕತ್ತೀರಿ ಅಕ್ಕ ಅಂತ ಭಾಳಷ್ಟು ಜನ ಕೇಳಾಕತ್ತೀರಿ. ನಾನು ಟ್ರೆಡಿಷ್ನಲ್ ಮೆಥಡ್ ಅಪ್ಲೈ ಮಾಡಾಕತ್ತೀನಿ. ನಮಗೆ ಮತ್ತು ಬೇಬಿಗೆ ನೀರು ಹಾಕಕ್ಕೆ ಯಾರು ಅಜ್ಜಿ ಬರ್ತಾರಲ್ಲ, ಅವ್ರನ್ನ ನನಗೆ ಹೋಗುವಾಗ ನಂದೆಲ್ಲ ಅಗಟ್ಕೆ ಅದು ತೊಗೊಳೋದು ಆಗೋಣ, ಸೀರಿನ ಕಟ್ಟಿ ಹೋಗಿರ್ತಾರು. ಸೊ ಅದು ಭಾಳ ನನಗೆ ಇಫೆಕ್ಟಿವ್ ಅನಿಸೈತಿ. ಇಮಿಡಿಯೇಟ್ಲಿ ಒನ್ ಡೇ ಒಳಗೆ ಯಾವುದು ರಿಸಲ್ಟ್ ಬರೋಂಗಿಲ್ಲ, ಕಂಟಿನ್ಯೂಸ್ಲಿ ನಾವು ಅದನ್ನು ಫಾಲೋ ಮಾಡಬೇಕಾಗ್ತೈತಿ, ಅಂದಾಗ ಹೋಗಿ ರಿಸಲ್ಟ್ ಬರ್ತೈತಿ. ಸೊ ನಾನು ಆಲ್ರೆಡಿ
ಡೆಲಿವರಿ ಆದಾಗಿಂದ ಸಿರಿ ಕಟ್ಕೊಳ್ಳಾಕತ್ತೀನಿ. ಸೊ ಅದ್ರ ನನಗೊಂದು ಸ್ವಲ್ಪ ಇಫೆಕ್ಟ್ ಕಾಣೈತಿ. ಈಗ ಮೊದಲಿನಕ್ಕಿಂತ ಹೊಟ್ಟೆ ಕಡಿಮೆ ಆಗೈತಿ. ಸೊ ಇದೇ ರೀತಿ ಕಂಟಿನ್ಯೂ ಮಾಡಿದ್ನಂದ್ರೆ ಇನ್ನೂ ಕಡಿಮೆ ಆಗ್ತೈತಿ. ಸೊ ಭಾಳ ಚೆನ್ನಾಗಿ ಕೇಳಾಕತ್ತಿದ್ರೆ ಹಿಂಗಾಗಿ ಹೇಳಿನಿ, ನಿಮಗೆ ಸಿರಿ ಕಟ್ಕೊಳ್ಳೋದು ಬೇಡಪ್ಪ, ಅದೆಲ್ಲ ಎಲ್ಲಿ ಕಟ್ಕೊಳ್ತೋದು ಮಾಡೋದಿತ್ತಂದ್ರೆ ಸಿಂಪಲ್ ಐತಿ, ರೆಡಿಮೇಡ್ ಹೊಟ್ಟೆಗೆ ಹಾಕ್ಕೊಳ್ಳೋ ಬೆಲ್ಟ್ ಸಿಗ್ತಾವೆ, ಆ ಬೆಲ್ಟನ್ನು ನೀವು ಯೂಸ್ ಮಾಡ್ಬೋದು. ಹಾಂ ರೀ, ಹೋಗ್ರಿ. ಅಜ್ಜಿ ಹೋದ್ರೆ ನಾವ್ ನಿಂತಿ ಮಳೆವಿ ಅಂತ ನೋಡ್ ಮಾಡುವ ಬೇಡ ಅಂತ ಹೇಳಕತ್ತಿ. ನನಗೆ ಅಜ್ಜಿ ಊರಿಗೆ ಹೋದ್ರೆ ಬಾರಿ ಮುಕ್ಕೋತಾರಲ್ಲ ಹಿಂಗ ಅನ್ಬೇಕು. ಫೋನ್ ಹಚ್ಚ ನೋಡು, ಒಳ್ಳೇದು ಒಳ್ಳೆ ಫೋನ, ಮೊಬೈಲ್, ಚಾರ್ಜರ್ ತಗೊಂಡಿನಲ್ಲ, ಫೋನ್ ಚಾರ್ಜರ್ ಯೂಸ್ ಮಾಡ್ಲೇನ್ರಿ ನೀವು? ಅಲ್ಲ ಮಮ್ಮಿದ ಯೂಸ್ ಮಾಡಕತ್ತೀನಿ. ನಾ ಅಲ್ಲಿ ಮ್ಯಾಲೆ ಇಟ್ಬಿಟ್ಟಿದ್ನಿ ಅಂದ್ರೆ ಯೂಸ್ ಆಗ ನಿಮ್ ಇದ್ ಹಾಕತ್ತಂದ್ರೆ ಚಲೋ ಅದು. ಬರ್ತೀನಿ, ನೀ ಏನೇನು ಫೋನ್ ಮಾಡಿ ಹೇಳ ಕೇಳ. ನೀನು ಫೋನ್ ಹಚ್ಚಿ, ಟೆನ್ಷನ್ ಬರತೈತೇನ್ ಮಮ್ಮಿಗಳು? ರಾತ್ರಿ ಹೆಂಗಪ್ಪ ಇನ್ನು ಹತ್ತಂದು ಖರೇನ, ಅದೊಂದು ಇದನ್ನ ಇರ್ತದ, ಬ್ಯಾರನ ಇರ್ತದ. ಅದು ಒಬ್ರು ಬೇಕ ಖರೇನ ಬಾಪುನ ಹ್ಯಾಂಡಲ್ ಮಾಡಕ್ಕೆ. ಸಾನು ಅಜ್ಜಿ ಊರು ಹೊಂಟ್ಲು. ಸಾನು ನಿಂಗೆ ಬುರ ಅನ್ಸತ್ತೈತಿ ಅಂತ ಹೇಳ ಅಜ್ಜಿಗೆ. ಅಜ್ಜಿ ಎಷ್ಟೆಲ್ಲ ನಿಂದ ಇದು ಮಾಡತ್ತಿದ್ಲಿಲ್ಲ, ಎಲ್ಲ ವ್ಯವಸ್ಥೆ ಮಾಡತ್ತಿದ್ಲಿಲ್ಲ, ಹೋಗ್ಬೇಡ ಅಂತ ಹೇಳ. ಹಾ ರೀ ಬಾಯ್ ಮಾಡ್ಲ ಸಾನು, ಚೆನ್ನಾಗಿ ಬಾಯ್ ಮಾಡು. ಅಜ್ಜಿಗೆ ತಟ ಮಾಡ್ಬ, ತಟ ಮಾಡ್ಬ. ಮುಂದಿಟ್ಕೊಂಬಿಡ್ಲ, ಮುಂದಿಟ್ಕೊಂಬಿಡಣ. ಸಾನು ಬಾಯ್ ಮಾಡ ಅಜ್ಜಿಗ. ವೆರಿ ಗುಡ್ ಗರ್ಲ್. ಚಾರ್ಲಿನೂ ಬಾಯ್ ಅನ್ನತ್ತಾನ. ಮಮ್ಮಿ ಹೋದ್ರು, ಒಂದ ವಾರ ಆಗಿತ್ತು ಅಷ್ಟು ರೂಢಿ ಆದಂಗಾಗಿತ್ತು. ನೀನು ಒಮ್ಮೆ ಹೆಂಗ್ ಮಾಡೋದಪ್ಪ ಅಂತ ಹಿಂಗ ಅನಿಸ್ತತಿ. ಅಷ್ಟ ಒಂದ್ ಸಪೋರ್ಟ್ ಇದ್ರ ಅವ್ರ, ಅಷ್ಟ ಒಂದ್ ಇದ್ನತ್ತಾರಲ್ಲ, ಒಂದ್ ಎಕ್ಸ್ಟ್ರಾ ಕೈ ಹತ್ತಂದ ಹಂಗ. ಇನ್ ನಾವು ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕೇನು. ಖುಷಿಯಿಂದ ಅನಿಸ್ತದ ಕರೆ, ಬಾಳ ಕೆಲ್ಸ ನೋಡಾಕ ಹೆಂಗ ಅನಿಸ್ತತಿ ಹೇಳು. ಅಯ್ಯ ಅದೇನು ಕೋಸ ಬರೇ ಮುಕ್ಕೋತೈತಿ, ಅದಕ್ಕೇನ್ ಬರೇ ಕೊಡಿಸ್ರ ಆತ್ಲ ಅಂತ ಅನಿಸ್ತದ ಕರೆ. ಹಂಗಿರ ಹಂಗಿರ್ಲ, ಅರ್ಧ ಅರ್ಧ ತಾಸಿಗೊಮ್ಮೆ ಹೇಳುದು, ಅದ್ರದೆಲ್ಲ ಬಟ್ಟೆ ಚೇಂಜ್ ಮಾಡುದು, ಅದಕ್ಕ ಮನಗ್ಸೋದು, ಜೋಡಿಗೆ ಎಲ್ಲ ಕರೆಕ್ಟ್ ಐತಿ. ಹ್ಮ್ ಬಟ್ ಅಲ್ಲಿ ಕೂತಿರ್ತಾನೆ ಅಲ್ಲೋ, ಒಂದಿಟ್ಟು ಕುಯಿ ಅಂತ ಮಾಡ್ರ ಅಲ್ಲಿ ಬಂದು ಅದ ತಗೋಬೇಕು. ಹ್ಮ್ ಅಲ್ಲಿ ಬಾಜುಕ್ ಇಟ್ಕೋಕ್ ಬರಂಗಿಲ್ಲ, ಓಡಾಡಕ್ ಹಾದಿಲ್ಲ, ಅಲ್ಲೇ ಹೇಳಕ್ ಕುಂದ್ರಕ್ ಇಲ್ಲ ಜಾಗ ಇಲ್ಲ. ಬಾಜುಕ್ ಇಟ್ಕೋಬೇಕಂದ್ರ ಕುಂಡ್ರಂಗು ಇಲ್ಲ, ಕಾಲು ಹಿಂಗ ಅಡಗ್ಲ ತೊಳೆದು. ಮತ್ ಈಗ ಹೆಂಗಿರ್ತದ್ರ ಅದ್ ನೋಡ, ತೂಕೂತನ ಗಪ್ ಇರ್ತಾನು, ತುಗದ್ ನಿಂತಂದ್ರ ಮುಗಿತ್ತು. ಮತ್ತ ರೆಸ್ಟ್ ಮಾಡುವ ಕರೆನ. ಒಂದ್ ಮಧ್ಯಾಹ್ನ ತನ ಈಗ ಮಕ್ಕೊಂಡು ಹೇಳಿನ ಹಂಗೇನ್ರಿ ಇದ್ನ ಅಂತಂದ್ರೆ ನಾ ಇದ್ ಮಾಡ್ತೀನಿ ತಗೋ, ಪಪ್ಪುಗೆ ತುಂಬ ಕುಂಡಿರ್ತೀನಿ.
ನನ್ನ ಕಡೆ ಏನೇನು ಆಗ್ತದೆ ಅಷ್ಟು ನಾನು ಮಾಡ್ತೀನಿ. ಸೊ ಮಮ್ಮಿ ಇದ್ದಾಗ ಬೇಬಿನ ಕೊಡೋದು ತಗೊಳ್ಳೋದು ಈ ರೀತಿ ಎಲ್ಲ ಮಾಡ್ತಿದ್ರು. ಈಗ 1-2-3 ಡೇಸ್ ಮ್ಯಾನೇಜ್ ಮಾಡಬೇಕು. 2-3 ಡೇಸ್ ಯಾಕಂದ್ರೆ 3 ಡೇಸ್ ಆದಮೇಲೆ ಮಮ್ಮಿ ವಾಪಸ್ ಬರೋರ್ದಾರು. ಭಾಳಷ್ಟು ಜನ ಮಮ್ಮಿ ಏನು ಊರಿಗೇನ ಹೋದ್ರಪ್ಪ ಅಂತ ಅನ್ಕೋಬೋದು. ಸೊ ಆ್ಯಕ್ಚುಲಿ ಮಮ್ಮಿ ಪೂರ್ತಿ ಊರಿಗೆ ಹೋಗಿಲ್ಲ. ನಮ್ಮ ಒಬ್ಬರು ದೊಡ್ಡಮ್ಮ ಅದಾರು, ಮಮ್ಮಿದ ದೊಡ್ಡಕ್ಕ. ಅವ್ರಿಗೆ ಸ್ವಲ್ಪ ಹೆಲ್ತಿಗೆ ಸದ್ಯ ಹುಷಾರಿಲ್ಲ, ಆರಾಮಿಲ್ಲ. ಹೀಗಾಗಿ ಅವ್ರಿಗೆ ಭೇಟಿ ಆಗಬೇಕಾಗೈತಿ. ಸೊ ಭೇಟಿ ಆಗಕ್ಕಂತ 1-2 ಡೇಸ್ ನಮ್ಮ ಮಮ್ಮಿ ನಮ್ಮ ದೊಡ್ಡಮ್ಮನ ಕಡೆ ಹೋಗ್ಯಾಳು. ದೊಡ್ಡಮ್ಮಗ ಭೇಟಿ ಆಗಿ ಬಂದ ಮೇಲೆ ಡೈರೆಕ್ಟ್ ಮತ್ತು ವಾಪಸ್ ಬೆಳಗಾವಿಗನ ಬರ್ತಾಳು. ಸೊ ಬರೋತನ ನಾವು ಸ್ವಲ್ಪ ಎಲ್ಲ ಮ್ಯಾನೇಜ್ ಮಾಡಬೇಕು.